ಓಕೆ ಸ್ನೇಹಿತರೆ, ಇವತ್ತು ನಾನು ಒಂದು ಕೆಂಟ್ ಸ್ಟ್ರೋಮ್ ಅಂತ ಒಂದು ವ್ಯಾಕ್ಯೂಮ್ ಕ್ಲೀನರ್ನ ಪರ್ಚೇಸ್ ಮಾಡಿದ್ದೀನಿ. 2,000 ರೂಪಾಯಿ ಒಂದು ಪ್ರೈಸ್ ರೇಂಜಲ್ಲಿ. ಸೊ ಇದು ಯಾವ ಥರ ಇದೆ ಅಂದ್ಬಿಟ್ಟು ಅನ್ಬಾಕ್ಸ್ ಮಾಡಿ ನಾನು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀನಿ. ನಿಮಗೇನಾದರೂ ಬೇಕಿದ್ದರೆ ಕೆಂಟ್ ವೆಬ್ಸೈಟಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ಇನ್ನು ಅಮೆಝಾನಲ್ಲಿ ಸೇಲ್ಸ್ ನಡೀತಿದೆ, ಡಿಸ್ಕೌಂಟ್ ಪ್ರೈಸಿಗೆ ಸಿಗುತ್ತೆ, ಸ್ವಲ್ಪ ಕಡಿಮೆ ಆಗಿದೆ, ಚೆಕ್ ಮಾಡಿ ನೋಡಿ. ಕೆಂಟ್ ಸ್ಟ್ರೋಮ್ ವ್ಯಾಕ್ಯೂಮ್ ಕ್ಲೀನರ್, ಕ್ರೀವೈಸ್ ಟೂಲ್, ಕ್ರೀವೈಸ್ ನೋಸಲ್, ಫ್ಲೋರ್ ಕಾರ್ಪೆಟ್ ಬ್ರಷ್, ಎಕ್ಸ್ಟೆನ್ಷನ್ ಹ್ಯಾಂಡಲ್. ಸೊ ಆಕ್ಸೆಸರೀಸ್ ಇವು 4 ಆಕ್ಸೆಸರೀಸ್ ಬರುತ್ತೆ. ಸೊ ನೋಡೋದಕ್ಕೆ ಈ ಥರ ಕಾಣಿಸುತ್ತೆ. ಈ ಚಿತ್ರ ನೋಡ್ಕೊಳ್ಳಿ. ಒಳಗಡೆ ಏನು ಬರುತ್ತೆ ಅಂದರೆ ಫಸ್ಟ್ ಒಂದು ಯೂಸರ್ ಮ್ಯಾನ್ಯಲ್ ಕೊಟ್ಟವ್ರೆ. ಸೊ ಇದೊಂದು ಕೊಟ್ಟಿದ್ದಾರೆ. ಇದು ನಮ್ಮ ಮೇನ್ ಥಿಂಗ್ ಇದೊಂದು ಕೊಟ್ಟು ಸೆಕೆಂಡ್ ಐಟಮ್ ಇದು ಕೊಟ್ಟಿದ್ದಾರೆ. ಥರ್ಡ್ ಐಟಮ್ ಇದು ಕೊಟ್ಟಿದ್ದಾರೆ. ಸೊ ಇದು ಥರ್ಡ್ ಐಟಮು. ಓಕೆ, ಫೋರ್ತ್ ಐಟಮ್. ಸೊ ಫೋರ್ತ್ ಈ ಐಟಮು. ಸೊ ಫೋರ್ತ್ ಈ ಐಟಮ್ ನೋಡಿ. ಫಸ್ಟ್ ಬಟ್ ನಾಟ್ ಲೀಸ್ಟ್, ಸೊ ವಿತ್ ಪವರ್ ಕೇಬಲ್ ಕನೆಕ್ಟ್ ಆಗಿದೆ. ಸೊ ಇದೆ ಮೇನ್ ಚೀಸ್. ಇದೇ ವ್ಯಾಕ್ಯೂಮ್ ಕ್ಲೀನರು, ಸ್ಟ್ರಾಮ್ ವ್ಯಾಕ್ಯೂಮ್ ಕ್ಲೀನರ್. ಸೊ ತೆಗೆಯೋಣ ಬನ್ನಿ. ಸೊ ಇಷ್ಟು ಐಟಮ್ ಆಗಿದೆ. ಈ ಥರ ಸ್ಟ್ರಾಮ್ ವ್ಯಾಕ್ಯೂಮ್ ಕ್ಲೀನರ್ ಒಂದು ಕೈಲಿ ಯೂಸ್ ಮಾಡುವಂಥದ್ದು. ತುಂಬ ಲೈಟ್ ವೆಯ್ಟ್ ಐತೆ. ಸೊ ನೋಡ್ತಾ ಇದ್ದೀರಾ. ಸೊ ಇದು ಆನ್ ಬಟನು. ಸೊ ಇದು ನೋಡ್ರಿ ಫಿಲ್ಟ್ರು. ಸೊ ಅದು ಬಿಟ್ಟರೆ ಇದು ಕಲೆಕ್ಟರ್ ಬಾಕ್ಸು. ಇದು ಡಸ್ಟ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ, ಅದನ್ನು ಬಿಚ್ಚು ಮತ್ತು ಕ್ಲೀನ್ ಮಾಡೋದಕ್ಕೆ. ಇದು ಪ್ರೆಸ್ ಲಾಕಿಂಗ್ ಬಟನು. ಅದು ಬಿಟ್ಟರೆ ಒಳಗಡೆ ಫಿಲ್ಟ್ರ್ ಇದೆ, ಅದನ್ನು ಕ್ಲೀನ್ ಮಾಡ್ಕೋಬೇಕು. ಸೊ ಬನ್ನಿ ಇವಾಗ ಯೂಸ್ ಮಾಡೋಣ, ಯಾವ ಥರ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಮೊದಲಿಗೆ ಇವಾಗ ಈ ಕ್ರೀವೈಸ್ ಟೂಲ್ನ ಕನೆಕ್ಟ್ ಮಾಡಿದ್ದೀನಿ. ಓಕೆನಾ. ನೋಡ್ರಿ ಇದೆಷ್ಟು ತುಂಬ್ಕೊಬಿಡ್ತು ಒಂದು ಸೆಕೆಂಡಲ್ಲಿ. ಎಷ್ಟು ಈ ಚೇರ್ ಮೇಲೆ ಎಷ್ಟು ಧೂಳು ಇತ್ತು ಅಂತ ಎಲ್ಲಿ ಗೊತ್ತಾಯ್ತೀನಿ. ಇಷ್ಟು ಧೂಳು ಬಂತು. ನಿಮಗೇನು ಕಾಣಿಸ್ತಿಲ್ಲ ಕ್ಯಾಮ್ರಾದಲ್ಲಿ, ಬಟ್ ಆದರೆ ಇಲ್ಲಿ ನೋಡಿ ಎಷ್ಟು ಧೂಳು ಬಂತು. ಸೊ ಇವಾಗ ಇದಕ್ಕೆ ಫ್ಲೋರ್ ಬ್ರಷ್ಗೆ ಫ್ಲೋರ್ ಬ್ರಷ್ ಎರಡನ್ನು ಕನೆಕ್ಟ್ ಮಾಡೋಣ. ಟ್ಯೂಬ್ ಕನೆಕ್ಟ್ ಮಾಡೋದು ತುಂಬ ಈಸಿ. ಸೊ ಈ ಥರ ಐತಿ, ಪ್ರೆಸ್ ಮಾಡೋದು ಬರುತ್ತೆ. ಸೊ ಈ ಟ್ಯೂಬ್ ಕೊಟ್ಟಿದ್ದಾರೆ, ಇದನ್ನು ಪ್ರೆಸ್ ಮಾಡಿ ಇದನ್ನು ಲಿಫ್ಟ್ ಮಾಡಿದ್ರೆ ಆಗೋಯ್ತು, ಸಾಕಾಗುತ್ತೆ. ಅದಾದಮೇಲೆ ಫ್ಲೋರ್ ಬ್ರಷ್ ಇದೆ, ಇದು ಫ್ಲೋರ್ ಬ್ರಷ್ ಅಂತ. ಸೊ ಇದನ್ನು ಇಷ್ಟು ಪುಷ್ ಮಾಡೋದಷ್ಟೇ, ಒಳ್ಳೆ ಲಾಕ್ ಮಾಡೋದಷ್ಟೇ. ಸೊ ಬರೀ ಇವಾಗ ಇದನ್ನು ಯೂಸ್ ಮಾಡಿ ನೋಡೋಣ. ಎಷ್ಟು ಬಿದ್ದೈತೆ ನೋಡಿ ಕೂದಲು ಫ್ಲೋರ್ ಮೇಲೆ. ಸೊ ಇದೆಲ್ಲ ಕ್ಲೀನ್ ಮಾಡಿ ಇದ್ದೆಷ್ಟೆಲ್ಲ ಹಾಕಿದ್ದೀನಿ ಫ್ಲೋರ್ ಮೇಲೆ, ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಇವಾಗ ಚೆಕ್ ಮಾಡೋಣ ಫ್ಲೋರ್ ಬ್ರಷಲ್ಲಿ. ಸೊ ಫ್ಲೋರ್ ಬ್ರಷ್ನ ಹಿಂಗೆ ಇಕ್ಕೊಬಿಟ್ಟು ನೋಡ್ರಿ, ಫ್ಲೋರ್ ಬ್ರಷು ಈ ಆ್ಯಂಗಲ್ ಎಲ್ಲಿವರೆಗೂ ಯಾವ ಆ್ಯಂಗಲ್ ಬೇಕೋ ರೊಟೇಟ್ ಮಾಡ್ಬೋದು. ಓಕೆ ನೋಡಿ, ಲೆಫ್ಟು ರೈಟು. ಸೊ ಹಿಂಗೆ ಇಟ್ಕೊಂಡು ಲೆಫ್ಟು ರೈಟು ಎಲ್ಲ ಕಡೆ ಮಾಡ್ಬೋದು. ಜಸ್ಟ್ ಇವಾಗ ಆನ್ ಮಾಡೋಣ.
ಫುಲ್ಲು ಫ್ಲೋರ್ ಒಳ್ಳೆ ಇಷ್ಟು ಪಳ ಹೊಡಿತೈತೆ, ಒಂಚೂರು ಇಲ್ಲ ಕೂದಲೆಲ್ಲ, ಎಲ್ಲ ಕೂದಲೆಲ್ಲ ಫುಲ್ಲು ಕ್ಲೀನಾಗಿದೆ. ಸೊ ಎಲ್ಲ ನೋಡಿ ಎಲ್ಲಿ ಸ್ಟೋರ್ ಆಗಿದೆ ನೋಡಿ, ಇಷ್ಟು ಕೂದಲು ಎಲ್ಲಿ ಸ್ಟೋರ್ ಆಗೋ ಥರ ಹಾಕಿದ್ದೀನಿ. ಸೊ ನೋಡಿದ್ದೀರಾ ಎಷ್ಟೊಂದು ಕ್ಲಿಯರ್ ಆಗಿದೆ. ಸೊ ನೀವು ಕೊಡೋ ದುಡ್ಡಿಗೆ ಇದೇನು ಲಾಸ್ ಏನಾಗಲ್ಲ, ಆರಾಮಾಗಿ ದುಡ್ಡು ಕೊಟ್ಟಿರೋದಕ್ಕೆ ಒಳ್ಳೆ ಕೆಲಸ ಮಾಡುತ್ತೆ ಇದು ನನ್ನ ಪ್ರಕಾರ. ಮನೇಲಿ ಡೇ ಟು ಡೇ ಕೆಲಸಗಳು ಮಾಡ್ಕೊಳ್ಳೋಕೆ ಈಸಿಯಾಗೈತೆ, ತೊಂದರೆ ಏನಿಲ್ಲ. ಎಷ್ಟು ದಿನ ಯೂಸ್ ಮಾಡಿದ್ರೆ ಎಷ್ಟು ಬಾಳಿಕೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಫಿಲ್ಟರ್ಗಳು ಚೆನ್ನಾಗಿ ಇಟ್ಕೊಂಡ್ರೆ ಬಾಳಿಕೆ ಬರ್ಬೋದು ಅಂತ ನನ್ನ ಅಭಿಪ್ರಾಯ. ನೋಡೋಣ, ಯೂಸ್ ಮಾಡ್ತಾ ಇರ್ತೀನಿ. ಇದ್ರದ್ದು ಏನಾದ್ರು ಪ್ರಾಬ್ಲಮ್ ಅಂತಂದರೆ ಹಾಕ್ತೀನಿ ನೆಕ್ಸ್ಟ್ ಯಾವುದಾದ್ರು ವೀಡಿಯೋದಲ್ಲಿ. ಸೊ ನೋಡಿದ್ರಲ್ಲ ಕೆಂಟ್ ಸ್ಟ್ರೋಮ್ ವ್ಯಾಕ್ಯೂಮ್ ಕ್ಲೀನರ್ ಯಾವ ಥರ ಕೆಲಸ ಮಾಡುತ್ತೆ ಅಂತ. ಓಕೆ, ಬಿದ್ದೋಗ್ತಿತ್ತು ಗುರು ಅಂತ ಹೇಳ್ಕೊಂಡಿದ್ದೀನಿ. ಸೊ ಈ ಥರ ಇದೆ. ಸೊ ನಿಮಗೆ ಹತ್ತತ್ರ 5.5-6 ಮೀಟ್ರು ಕೇಬಲ್ ಬರ್ತದೆ. ಸೊ ಕೇಬಲ್ ತುಂಬ ದೊಡ್ಡದೈತೆ, ಚೆನ್ನಾಗಿದೆ, ಪ್ರೀಮಿಯಮ್ ಕ್ವಾಲಿಟಿ. ಅಷ್ಟೊಂದು ಕ್ವಾಲಿಟಿ ಪ್ರೀಮಿಯಮ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಅದು ಪ್ಲಾಸ್ಟಿಕ್ ಪೂರ. ಸೊ ಪ್ರೀಮಿಯಮ್ ಕ್ವಾಲಿಟಿಲ ಕೆಲಸ ಚೆನ್ನಾಗಿ ಮಾಡುತ್ತೆ, ಸ್ವಲ್ಪ ಹೀಟ್ ಆಗ್ತಾ ಇದೆ. ಸೊ ಡೇ ಟು ಡೇ ಯೂಸಿಗೆ ನಿಮಗೆ ತೊಂದರೆ ಏನಿಲ್ಲ. ಸೊ ಈ ಥರ ಎಲ್ಲ ಸ್ಟೋರ್ ಆಗಿರುತ್ತೆ, ಇದನ್ನೆಲ್ಲ ತಗೊಂಡೋಗಿ ಹಿಂಗೆ ಡಿಸ್ಪೋಸ್ ಮಾಡೋದು. ಸೊ ಏನಾದರೂ ಪ್ರಾಬ್ಲಮ್ ಇದ್ದರೆ ಮುಂದಿನ ವೀಡಿಯೋಗಳಲ್ಲಿ ಹಾಕ್ತೀನಿ. ಸೊ ಥ್ಯಾಂಕ್ಸ್ ಫಾರ್ ವಾಚಿಂಗ್ ದ ವಿಡಿಯೋ ಗೈಸ್.